जो मैत्री बगे भारतीय जनता पार्टी मतलब जे डी एस मित्र पंच और मैत्री मारकोतारो हिंदो मैत्री मारकोट मत अब ब्रेक आयु ही मैत्री मारकोतर और विचार ಈಗಾಗಲೇ ಫೈಟ್ ಮಾಡಿದ್ದಾರೆ ಮೊನ್ನೆ ಅಸೆಂಬ್ಲಿ ಎಲೆಕ್ಷನ್ದಾಗ ಬಿಜೆಪಿ ಜೆ ಡಿ ಎಸ್ ಅವರು ಫೈಟ್ ಮಾಡಿದ್ದಾರೆ ಸೀರಿಯಸ್ ಆಗಿ ಫೈಟ್ ಮಾಡ್ಯಾರ ಮತ್ತು ಈಗ ಹೊಂದಾಣಿಕೆ ಒಂದು ಜನರ ನಂಬಿಕೆ ವಿಶ್ವಾಸ ಅಂತ ಬರ್ತದೆ ಯಾವಾಗಲೂ ಹೀಗಾಗಿ ಅನುಕೂಲ ಇದ್ದಾಗ ಮೈತ್ರಿ ಮಾಡ್ಬೋದು ಅನಾನುಕೂಲತೆ ಆದಾಗ ಮೈತ್ರಿ ಇಲ್ಲ ಇರುವಂಥದ್ದು ಇವೆಲ್ಲ ಏನದ ಜನ ಒಂದು ನಂಬಿಕೆಯ ವ್ಯವಸ್ಥೆ ಇರ್ತದೆ ಆ ನಂಬಿಕೆನ ಹೋಗ್ತದೆ ಎರಡು ಪಾರ್ಟಿ ಮೇಲೆ ಕ್ರೆಡಿಬಿಲಿಟಿನ ಹೋಗ್ತದೆ ನಮ್ಮ ಮೊದಲಿಂದಲೂ ಒಂದು ಏನಂದರೆ ಜೆ ಡಿ ಎಸ್ ಒಂದು ಇದು ಅಂದರೆ ಈ ಬಿಜೆಪಿ ಬಿ ಟೀಮ್ ಅನ್ನೋ ಒಂದು ಅಪವಾದ ಕೇಳಿ ಬರ್ತಿತ್ತು ಅದು ಸಾಬೀತಾಗ್ತಾ ಇದೆ ಅಲ್ಲ ಅದ್ರ ಬಗ್ಗೆ ನಾ ಏನು ಕಮೆಂಟ್ ಮಾಡಲಿಲ್ಲ ಒಂದೇ ಒಂದು ಯಾವಾಗಲೂ ಈ ಮೈತ್ರಿ ವಿಚಾರ ಬಂದಾಗ ಈಗ ಮಹಾರಾಷ್ಟ್ರದಾಗ ಈ ಕಡೆ ಅಜಿತ್ ಪವಾರ್ ಅವ್ರನ್ನ ಒಂದು ತಿಂಗಳ ಮುಂಚೆ ನರೇಂದ್ರ ಮೋದಿಜಿಯವರು ಭೋಪಾಲ್ದಲ್ಲಿ ಹೋದಾಗ ಪಬ್ಲಿಕ್ ಮೀಟಿಂಗ್ದಾಗ ಟೀಕೆ ಮಾಡ್ತಾರೆ ಅಜಿತ್ ಪವಾರ್ ಸಾವಿರಾರು ಕೋಟಿ ರೂಪಾಯಿ ಹಗರಣ ಮಾಡಿದಾರೆ ಅಂತೇಳಿ ಟೀಕೆ ಮಾಡ್ತಾರೆ ಆಮೇಲೆ ಮುಂದೆ ಒಂದೇ ತಿಂಗಳದಾಗ ವಿದಿನ್ ಒನ್ ಮಂತ್ ಅವ್ರನ್ನ ಮತ್ತೆ ಬಿ ಜೆ ಪಿ ಮೈತ್ರಿ ಕರ್ಕೊಂಡ್ಬಂದು ಡಿ ಸಿ ಎಂ ಮಾಡ್ತಾರೆ ಹೀಗಾಗಿ ಏನಾದರೂ ಒಂದು ಗಟ್ಟಿಯಾದಂಥ ನಿರ್ಧಾರಗಳಿರಬೇಕು ಪೊಲಿಟಿಕಲ್ ಪಾರ್ಟಿ ಇವತ್ತು ಎಸ್ ಇವತ್ತು ಟೀಕೆ ಮಾಡೋದು ಮತ್ತು ನಾಳೆ ಹುಡ್ಕೊಂಡು ಮೈತ್ರಿ ಮಾಡ್ಬೋದು ಇದೇ ಇದೇ ರೀತಿಯಂತ ಒಂದು ಹೀಗಾಗಿ ಅದು ಅವ್ರಿಗೆ ಬಿಟ್ಟಂಥ ವಿಚಾರ ಜೆ ಡಿ ಎಸ್ಸು ಬಿ ಜೆ ಪಿ ಬಿಟ್ಟಂತ ಆದರೆ ಬಿ ಜೆ ಪಿ ಅವರು ನಾವು ಒದ್ದಿದ್ದು ಹೇಳ್ತಿಲ್ಲ ಮೊದಲ ತಮ್ಮ ಪಾರ್ಟಿ ಸರಿಯಾಗಿ ಇಟ್ಕೊಳ್ಳೋದು ನೋಡ್ರಿ ನಮ್ಮ ಮನೆ ಉಡುಪಿಗೆ ಹೋಗಿದ್ದೆ ಸುಕುಮಾರ ಶೆಟ್ಟಿ ಬೈಂದೂರು ಎಕ್ಸ್ ಎಮ್ ಎಲ್ ಎ ಅದು ಕಾಂಗ್ರೆಸ್ ಜಾಯ್ನ್ ಆಗ್ತಾ ಇದ್ದಾನೆ ಅಂದರೆ ನಿಮ್ಮಲ್ಲೇ ಒಂದು ವ್ಯವಸ್ಥೆ ಸರಿ ಇಲ್ಲ ಮೊದಲು ನಿಮ್ಮ ಮನೇನ ಮೊದಲು ಸರಿ ಮಾಡ್ಕೊಳ್ಳಿ ಮುಂದೆ ಉಳಿದೋಕೊಂಡು ಮೈತ್ರಿ ಮಾಡೋದು ನೀವು ಬಿಟ್ಟಿದ್ದ ವಿಚಾರ ಅಲ್ಲ ಇದೆಲ್ಲ ಬೆಳವಣಿಗೆ ನೋಡಿದಾಗ ಎಲ್ಲೋ ಒಂದು ಕಡೆ ಎನ್ ಡಿ ಎನ್ನು ಒಕ್ಕೂಟ ಅಂದರೆ ಅಷ್ಟು ಸ್ಟ್ರಾಂಗ್ ಇಲ್ವೋ ಅಂದರೆ ಅಧಿಕಾರಕ್ಕೆ ಬರೋದು ಆತಂಕ ಬರಲ್ಲ ಅನ್ನೋ ಒಂದು ಆತಂಕ ಒಂದು ನಮ್ಮ ಮೊದಲಿಂದ ಹೇಳ್ತದಲ್ರಿ ಇವತ್ತು ಕರ್ನಾಟಕದಲ್ಲಿ ಕಾಂಗ್ರೆಸ್ಸು ಡೇ ಬೈ ಡೇ ಪ್ರಬಲ ಆಗ್ತಾ ಇದೆ ಮತ್ತು ಬಿ ಜೆ ಪಿ ಇರ್ತಕ್ಕಂಥ ಪ್ರಮುಖರು ಅದರಲ್ಲಿ ಎಕ್ಸ್ ಎಮ್ ಎಲ್ ಎಗಳು ಮತ್ತು ಜಿಲ್ಲೆಯಲ್ಲಿರ್ತಕ್ಕಂಥ ಪ್ರಮುಖರು ಈಗಾಗಲೇ ಕಾಂಗ್ರೆಸ್ ಪಾರ್ಟಿ ಕಡೆ ಜಾಯ್ನ್ ಆಗಬೇಕು ವಾಲಂಟರಿ ಜಾಯ್ನ್ ಆಗಬೇಕು ಅನ್ನುವಂಥ ಒಂದು ಪ್ರೊಸೆಸ್ ನಡೀತಾ ಇದೆ ಈ ಹಿನ್ನೆಲೆಯಲ್ಲಿ ಎಲ್ಲೇ ಒಂದು ಹೆದರಿಕೆ ಕರ್ನಾಟಕ ಬಿ ಜೆ ಪಿಲಿ ಪ್ರಾರಂಭ ಆಗಿದೆ ಆ ಹಿನ್ನೆಲೆಯಲ್ಲಿ ಈ ಮೈತ್ರಿ ಮತ್ತೊಂದು ಇವೆಲ್ಲ ಪ್ರೊಸೆಸ್ ನಡೆದಾಗುತ್ತೆ ನಾನು ತಿಳ್ಕೊಂಡಿದ್ದೆ ಅಲ್ಲ ಸರ್ ಕರ್ನಾಟಕದಲ್ಲಿ ಇಡೀ ದೇಶದಲ್ಲಿ ಆ ಥರದೊಂದು ಇಡೀ ದೇಶದಲ್ಲಿ ನೋಡ್ರಿ ತೆಲಂಗಾಣದಲ್ಲಿ ನನಗೆ ಇತ್ತೀಚೆಗೆ ಕಾಂಗ್ರೆಸ್ ನಾಯಕರು ಸಿಕ್ಕಿದ್ರು ಇತ್ತೀಚೆಗೆ ಬೆಂಗಳೂರಲ್ಲಿ ಕೆಲವೊಂದು ಆ ಒಂದು ಇದರಲ್ಲಿ ವಿರೋಧಿ ಒಕ್ಕೂಟದಲ್ಲಿ ಕಾರ್ಯಕ್ರಮ ಬಂದಾಗ ಕೆಲವರು ಸಿಕ್ಕಿದ್ರೆ ಹಾಂ ಸಿಕ್ಕಾಗ ಅವ್ರು ಹೇಳ್ತಾ ಇದ್ರು ಕರ್ನಾಟಕ ರಿಸಲ್ಟ್ ಆದಮೇಲೆ ತೆಲಂಗಾಣದಲ್ಲಿ ಕಾಂಗ್ರೆಸ್ಗೆ ಒಂದು ಹೆಚ್ಚು ಬಲ ಬಂದದ ನಮ್ಮ ನಂಬರ್ ತ್ರೀ ನಂಬರ್ ಫೋರ್ ಪೊಸಿಷನ್ದಾಗ ಇದ್ವಿ ಈಗ ನಂಬರ್ ಟೂ ಸ್ಥಾನಕ್ಕೆ ಬಂದಿದ್ದೇವೆ ಈ ಅಸೆಂಬ್ಲಿ ಚುನಾವಣೆವರೆಗೆ ನಂಬರ್ ಒನ್ನಿಗೆ ಬಂದರೂ ಆಶ್ಚರ್ಯ ಇಲ್ಲ ಅನ್ನುವಂಥ ಮಾತನ್ನು ಅಲ್ಲಿದ್ದ ಕಾಂಗ್ರೆಸ್ ನಾಯಕರು ಹೇಳ್ತಾ ಇದ್ದಾರೆ ತೆಲಂಗಾಣದಲ್ಲಿ ಮಹಾರಾಷ್ಟ್ರದ ಕಾಂಗ್ರೆಸ್ ಲೀಡರ್ಸು ನಾವು ಭೇಟಿಯಾಗಿವೆ ಬೇರೆ ಬೇರೆ ಹಂತದಲ್ಲಿ ಅಲ್ಲಿ ಹೇಳಿದ್ರು ಮೊದಲು ಮಹಾರಾಷ್ಟ್ರದಲ್ಲಿ ಕಾಂಗ್ರೆಸ್ ಅಂತಂದ್ರೆ ಯಾರು ಕೇಳ್ತಾ ಇರಲಿಲ್ಲ ಈಗ ಅಲ್ಲಿ ರಿವೈವ್ ಆಗ್ತಾ ಇದೆ ಅಂತ ಹೇಳಿದ್ರು ಉತ್ತರ ಪ್ರದೇಶದಲ್ಲಿ ಇದು ಇಲ್ಲಿ ಕರ್ನಾಟಕ ಒಂದು ರಾಜ್ಯದ ರಿಸಲ್ಟ್ ಏನಿದೆ ಇನ್ ಫೇವರ್ ಆಫ್ ದಿ ಕಾಂಗ್ರೆಸ್ ಇದು ಬೇರೆ ಬೇರೆ ರಾಜ್ಯಗಳಲ್ಲಿ ಇಂಪ್ಯಾಕ್ಟ್ ಆಗ್ತಾ ಇದೆ ಮತ್ತು ಕಾಂಗ್ರೆಸ್ ದೊಡ್ಡ ಪ್ರಮಾಣದಲ್ಲಿ ಬೆಂಬಲ ಸಿಗ್ತಾ ಇದೆ ಮತ್ತು ಕರ್ನಾಟಕದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಬೆಂಬಲ ಸಿಗ್ತಾ ಇದೆ ಹೀಗಾಗಿ ಬಿ ಜೆ ಪಿ ಅವರು ಸಹಜವಾಗಿ ಒಂದು ಹೆದರಿಕೆ ಪ್ರಾರಂಭ ಆಗಿದೆ ಅದಕ್ಕಾಗಿ ಮೈತ್ರಿ ಮಾಡ್ಕೋತೇವೆ ಡೆಫಿನೆಟ್ಲಿ ನೋಡ್ರಿ ಯಾವಾಗಲೂ ಅಸಹಾಯಕರು ಇಬ್ಬರು ಒಂದಾಗ್ತಾರೆ ಈ ಜೆ ಡಿ ಎಸ್ಸು ವೀಕ್ ಆಗಿದೆ ಬಿ ಜೆ ಪಿ ವೀಕ್ ಆಗಿದೆ ಮೈತ್ರಿ ಅನಿವಾರ್ಯ ಈ ಲೋಕಸಭಾ ಚುನಾವಣಾ ಪೂರ್ವದಲ್ಲಿ ಒಂದು ದೊಡ್ಡ ಮಟ್ಟದಲ್ಲಿ ರಾಜಕೀಯ ಧ್ರುವೀಕರಣ ಆಗ್ತದೆ ಅಲ್ಲ ನಾ ಈಗಾಗಲೇ ಹೇಳ್ಕೊಂಡು ಬಂದಿದ್ದಲ್ಲ ಈಗಾಗಲೇ ಆಗ ರಾಜಕೀಯ ಧ್ರುವೀಕರಣ ನಡೀತಾ ಇದೆ ಕರ್ನಾಟಕದಲ್ಲಿ ಇದು ಬರುವಂಥದ್ದು ಸುಳ್ಳು ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಆಗ್ತದೆ ಸರಿ ಅವತ್ತು ಒಮ್ಮೆ ಅದು ಕಮಿಷನ್ಗೆ ಬಿಟ್ಟಂಥ ಅಧಿಕಾರ ಅವ್ರು ನಿರ್ಧಾರ ಕೈಗೊಂಡು ಅಲಿಂಗ್ಯವಾಗಿದ್ದಾರೆ ಅವರು ಪೊಲೀಸ್ ಕಮಿಷನ್ ಕೂತು ಎಲ್ಲ ಅಡ್ಡ ಸಿಚುವೇಶನ್ ಮತ್ತೊಂದು ಕಳೆದ ಬಾರಿ ಬಿ ಜೆ ಪಿಲಿ ಇದ್ದಾಗ ಅದು ಹೇಳಿದ್ದೆ ಅಧಿಕಾರಿಗಳು ಕಮಿಷನರ್ ಅವರೆಲ್ಲರೂ ಕನ್ಸಲ್ಟ್ ಮಾಡ್ಕೊಂಡು ಇದು ಹ್ಯಾಸ್ ಟು ಟೇಕ್ ದ ಡಿಸಿಷನ್ ಅಲ್ಲ ಈ ಪಾಲಿಕೆ ಆಯುಕ್ತರು ಅನುಮತಿ ಕೊಟ್ಟಿದ್ದಾರೆ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರೆ ಇನ್ನು ಎಲ್ಲ ಮೇಯರ್ ಅನುಮತಿ ಕೊಟ್ಟಿದ್ದಾರೆ ಆಯುಕ್ತರು ಇನ್ನೂ ಸಹ ನಾವು ಒಂದೇ ಹೇಳಿದ್ರಿ ಎಕ್ಸಿಕ್ಯೂಟಿವ್ ಬಾಡಿ ಲಾಸ್ಟ್ ಟೈಮು ಅವತ್ತು ಮೇಯರ್ ಇದ್ದಾಗಲೂ ಸಹಿತ ಅವತ್ತು ಅಧಿಕಾರ ಕೊಟ್ಟಿದ್ದು ಕಮಿಷನರ್ ಕಮಿಷನ್ ಹ್ಯಾಸ್ ಟು ಟೇಕ್ ದ ಡಿಸಿಷನ್ ವಿತ್ ಕನ್ಸಲ್ಟೇಷನ್ ವಿತ್ ಅದರ್ ಡಿಪಾರ್ಟ್ಮೆಂಟ್ಸ್ ಯಾಕಂದ್ರೆ ಈ ವಿರೋಧ ಮಾಡಿದ್ರು ಅಲ್ಲೂ ಟಿಪ್ಪು ಜಯಂತಿ ಆಚರಣೆ ಮಾಡಿದ್ರು ಸರ್ ಹೆಚ್ಚು ಮಾತಾಡ್ಲಿಕ್ಕೆ ಹೋಗೋದಿಲ್ಲ ಅದು ಹ್ಯಾಸ್ ಟು ಟೇಕ್ ಡಿಸಿಷನ್ ಕಮಿಷನರ್ ಹ್ಯಾಸ್ ಟು ಟೇಕ್ ಡಿಸಿಷನ್ ಈಗ ಸುಕುಮಾರ್ ಶೆಟ್ಟಿ ಅವ್ರು ಬರೋಕಿನ ಮುಂಚೆ ತಮ್ಮ ಜೊತೆ ಏನಾದರೂ ಮಾತುಕತೆ ಇಲ್ಲ ಇವತ್ತು ಪತ್ರಿಕೆಯಲ್ಲಿ ಬಂದು ಲಾಸ್ಟ್ ಟೈಮ್ ಇದಕ್ಕೆ ಉಡುಪಿಗೆ ಹೋದಾಗ ಬೇರೆ ಒಂದು ಕಾರ್ಯಕ್ರಮ ಹೋದಾಗ ನನಗೆ ಸಿಕ್ಕಿದ್ರು ಅವರು ದೇವ್ರ ದರ್ಶನ ಮುಖಾಮುಖಿ
ಒಂದು ಕೋಲೂರು ಮುಕಾಂಬಿಕೆ ದರ್ಶನ ತಳಕ್ಕೆ ಹೋದಾಗ ನನ್ನ ಕೂಡ ಬಂದರು ಅವರು. ಬಂದು ಅವರು ಭಾಳ ಬೇಸರದಲ್ಲಿದ್ದರು, ಇಲ್ಲ ನಾನು ಕಾಂಗ್ರೆಸ್ ಜಾಯ್ನ್ ಆಗ್ತೀನಿ ಅಂತೇಳಿ. ಈಗ ನಿನ್ನೆ ಡಿ ಕೆ ಶಿವಕುಮಾರ್ ಎಲ್ಲ ಬಿಟ್ಟಿದ್ದಾರೆ. ಉಡುಪಿ ಅಂತ ಜಿಲ್ಲೆಯಲ್ಲಿ ಸಹಿತ ಈ ರೀತಿ ಒಂದಿಷ್ಟು ಪ್ರಾರಂಭ ಆದರೆ ಏನು ಆಗ್ಬೋದು ಹೇಳ್ರಿ ಪರಿಸ್ಥಿತಿ? ಮತ್ತೆ ಈ ತಿಂಗಳಲ್ಲಿ ಯಾರಾದರೂ ಮತ್ತೆ ಜಾಯ್ನ್ ಆಗ್ತದೆ ನೋಡ್ರಿ? ಬಹಳ ಖುಷಿದ್ದು ಯಾವಾಗ ಯಾರ್ಯಾರು ಇಲ್ಲಿ ಜಾಯ್ನ್ ಆಗ್ತಾರೆ ಗೊತ್ತಿಲ್ಲ. ಆ ಭಾಳ ಜನ ಬಿಜಾರ್ನಲ್ಲಿದ್ದಾರೆ, ಯಾವಾಗ ಎಲ್ಲಿಂದ ಜಾಯ್ನ್ ಆಗ್ತಾರೆ ಗೊತ್ತಿಲ್ಲ. ಓಕೆ ಸರ್.